ಅಂಗಲಕುದ್ರು ಎಂಬ ಊರಲ್ಲಿ ಬಸವಯ್ಯ ಎಂಬ ಒಂದು ವ್ಯಕ್ತಿ ಇದ್ದ. ಆತ ತುಂಬಾನೇ ಕುಡುಕ. ಆದ್ರಿಂದನೇ ಅವನು ಕುಡಿಯೋದಕ್ಕೋಸ್ಕರ ಎಲ್ಲಂದ್ರೆ ಅಲ್ಲಿ ಕುಡಿದು ಸಾಲ ಮಾಡೋನು. ಆತನಿಗೆ ಒಂದು ಚಿಕ್ಕ ವಯಸ್ಸಿರೋ ಮಗಳಿದ್ಲು. ಆಕೆ ಹೆಸರು ಪಾವನಿ. ತಂದೆ ಹೀಗೆ ಕುಡುಕ ಆಗಿರೋದ್ರಿಂದ, ತಾಯಿ ಇಲ್ದಿರೋದ್ರಿಂದ ಆಕೆ ತುಂಬಾ ಅಮಾಯಕಳಾಗಿರ್ತಾಳೆ. ಅದಕ್ಕೆ ಯಾವಾಗೂ ಆ ಸುತ್ತಮುತ್ತ ಮಕ್ಕಳು ದೊಡ್ಡವರು ಎಲ್ಲರೂ ಅವಳನ್ನ ಏನು ಗೊತ್ತಿಲ್ಲದೇ ಇರೋಳು, ಬುದ್ಧಿ ಇಲ್ಲದೇ ಇರೋಳು ಅಂತ ಗೇಲಿ ಮಾಡ್ತಿದ್ರು. ಒಂದಿನ ಬೆಳಿಗ್ಗೆನೆ ಬಸವಯ್ಯ ಚೆನ್ನಾಗಿ ಸ್ನಾನ ಮಾಡಿ ಎಷ್ಟೋ ಬುದ್ಧಿವಂತಿಕೆಯಿಂದ ಮಗಳೊಂದಿಗೆ ಹೀಗಂತಾನೆ, ಏನಮ್ಮ ಪಾವನಿ, ಬೆಳಿಗ್ಗೆ ಬೆಳಿಗ್ಗೆನೆ ಏನೋ ಹಾಗೆ ಚಿಂತೆ ಮಾಡ್ಕೊಂಡು ಕೂತಿದ್ಯಾ, ಏನ್ ವಿಷಯ? ಮತ್ತೆ ಅದೇನು ಅಂತ ನಾನು ಹೇಳ್ತೀನಿ, ಆದ್ರೆ ನೀನ್ ನನ್ಗೊಂದು ಮಾತು ಕೊಡ್ಬೇಕು. ಅಪ್ಪ, ಮಾತು ಕೊಡ್ಬೇಕಾ? ಯಾಕೆ, ಏನ್ ವಿಷಯ ಏನು? ಮತ್ತೆ ನೀನ್ ಯಾವಾಗೂ ಕುಡಿಯಲ್ಲ ಅಂತ ಮಾತು ಕೊಡಯ್ಯ. ನೀನ್ ಹಾಗೆ ಕುಡ್ದು ತಿರ್ಗಾಡ್ತಾ ಇದ್ರೆ ಊರಲ್ಲಿರೋರೆಲ್ಲ ನನ್ನನ್ ಗೇಲಿ ಮಾಡ್ತಿದ್ದಾರೆ. ಅದಕ್ಕೆ ನೀನ್ ಕುಡಿಯೋದ್ ಬಿಟ್ಬಿಟ್ರೆ ನನ್ನ ಯಾರು ಏನು ಹೇಳಲ್ವಲ್ಲ, ಅದಕ್ಕೆ ಬಿಟ್ಬಿಡಯ್ಯ, ನಮ್ಮಪ್ಪ ಅಲ್ವಾ ಅಂತ ತುಂಬಾನೇ ಕೇಳ್ಕೊಳ್ತಾಳೆ. ಆಗ ಬಸವಯ್ಯ ಹೀಗ ಉತ್ತರ ಕೊಡ್ತಾನೆ, ಚೆನ್ನಾಗ್ ಹೇಳ್ದ್ಯಾ ಹುಡ್ಗಿ, ನೀನ್ ಅಷ್ಟ್ ಹೇಳಿದ್ರೆ ನನ್ ಬಿಡಲ್ವಾ ಹೇಳು? ಸರಿ, ಇವತ್ತಿಂದ ನಾನ್ ಕುಡಿಯೋದ್ ಬಿಟ್ಬಿಡ್ತೀನಿ ಅಂತ ಹೇಳಿ ಮಾತು ಕೊಡೋದ್ರಿಂದ ಪಾವನಿ ತುಂಬಾ ಖುಷಿಯಾಗ್ತಾಳೆ. ಹಾಗೆ ಅಮಾಯಕಳಾದ ಮಗಳನ್ನ ಮಾತುಗಳಲ್ಲಿಟ್ಟು ಆಕೆಯ ಕಿವಿಗಿರೋ ಚಿನ್ನದ ಓಲೆಗಳನ್ನು ತಗೊಂಡು ಹೊರಟೋಗ್ತಾನೆ. ಇನ್ನದೇನು ಗಮನಿಸದೇ ಇರೋ ಪಾವನಿ ಅವಳೊಂದಿಗೆ ಯಾವಾಗೂ ಚೆನ್ನಾಗಿರೋ ಮಂಗಮ್ಮ ಅಜ್ಜಿ ಹತ್ರ ಆನಂದದಿಂದ ಓಡ್ಕೊಂಡು ಹೋಗಿ ವಿಷಯ ಹೇಳ್ತಾಳೆ. ಆಗ ಮಂಗಮ್ಮ ಹೀಗೆ ಹೇಳ್ತಾಳೆ, ಅಯ್ಯೋ ಹುಚ್ಚ ಹುಡ್ಗಿ, ನಿಮ್ಮಪ್ಪ ನಿನಗೆ ಸುಳ್ಳು ಹೇಳಿ ನಿನ್ ಕಿವಿಯಲ್ಲಿರೋ ಓಲೆಗಳು ತಗೊಂಡು ಹೋಗ್ಬಿಟ್ರೆ ಕುಡಿಯೋದಕ್ಕೆ, ಮಾರ್ಕೊಂಡು ಕುಡಿಯೋಕೆ. ಸರಿ ಬಿಡು, ಇವತ್ತು ಅದಕ್ಕೂ ರೆಕ್ಕೆ ಬಂದ್ಬಿಡ್ತು ಬಿಡು ಅಂತ ಹೇಳ್ತಾಳೆ. ಪ್ರತಿದಿನದಂತೆ ಪಾವನಿಗೆ ತಲೆ ಬಾಚಿ ಜಡೆ ಹಾಕಿ ಆ ಬಾಚನ್ಗೆ ಬಂದಿರೋ ಕೂದಲನ್ನ ಒಂದ್ ಬಿಂದಿಗೆಯಲ್ಲಿಟ್ಟು ಮುಚ್ಚಳ ಹಾಕ್ತಾಳೆ. ಆಗ ಅದನ್ನ ನೋಡಿದ ಪಾವನಿ ಹೀಗೆ ಕೇಳ್ತಾಳೆ, ಅಜ್ಜಿ, ಯಾಕೆಂತ ನನ್ ಕೂದಲ್ ದಿನ ಆ ಬಿಂದಿಗೆಯಲ್ಲಿ ಬಚ್ಚಿಡ್ತಿದ್ಯಾ? ಮತ್ತೆ ಆ ಕೂದಲಿಂದ ನಿನ್ಗೆ ಸವರ ಮಾಡಿಸ್ತೀನಿ, ನಿನಗೊಂದು ಹೂವಿನ ಜಡೆ ಹಾಕ್ಬೇಕು ಅಂತ ನನ್ಗೆ ಯಾವತ್ತಿಂದ್ಲೋ ಕೋರಿಕೆ ಅಂತ ಹೇಳ್ತಾಳೆ ಮಂಗಮ್ಮ. ಈ ವಿಧವಾಗಿ ಆ ಊರಲ್ಲಿ ಈ ಅಮಾಯಕಳ ಜೊತೆ ಇರೋದು ಆ ಮಂಗಮ್ಮ ಒಬ್ರೆ. ಹೀಗೆ ದಿನಗಳು ಕಳೀತಿರುತ್ತೆ. ಒಂದಿನ ಪಾವನಿ ಮನೆಗೆ ಬರ್ತಾ ಇದ್ರೆ ಆಟ ಆಡ್ಕೊಳ್ಳೋ ಮಕ್ಕಳು ಯಾರೋ ಅಲ್ಲಿರೋ ಜೇನನ್ನ ಕಲ್ಲಿಂದ ಹೊಡಿತಾರೆ. ಅದ್ರಲ್ಲಿರೋ ಜೇನು ಕೆಳಗಡೆ ಬರೋ ಪಾವನಿ ಮೇಲೆ ಸೋರ್ದಾಗ ಆಕೆ ಕೂದಲು ಇನ್ನೂ ಬೆಳ್ಳಗಾಗುತ್ತೆ ಅಂತ, ಆಗ ಆಕೆನ ಇನ್ನೂ ಗೇಲಿ ಮಾಡ್ಬೋದು ಅಂತ ಅನ್ಕೊಳ್ತಾರೆ. ಆದ್ರೆ ಕಲ್ಲು ಹಾಕೋದ್ರಿಂದ ಜೇನೆಲ್ಲ ಕದ್ಲಿ ಆ ಮಕ್ಕಳೆಲ್ಲ ಓಡೋಗ್ತಾರೆ. ಅದ್ ಗೊತ್ತಿಲ್ಲದೆ ಆ ಕಡೆಯಿಂದ ಬಂದ ಪಾವನಿ ತಲೆ ಮೇಲೆ ಆ ಜೇನ್ ಬೀಳುತ್ತೆ. ತಕ್ಷಣ ಗಾಬರಿಯಿಂದ ಮಂಗಮ್ಮ ಅಜ್ಜಿ ಹತ್ರ ಹೋಗಿ ಪಾವನಿ ನಡೆದ ವಿಷಯ ಹೇಳ್ತಾಳೆ. ಪಾವನಿ ಕೂದಲು ಚಿನ್ನದ ಕೂದಲಂತೆ ಬದಲಾಗ್ಬಿಡುತ್ತೆ. ಅದನ್ನ ನೋಡಿ ಮಂಗಮ್ಮ ಆಶ್ಚರ್ಯ ಪಡ್ತಾಳೆ, ಇದೇನೆ ನಿನ್ ಕೂದ್ಲೆಲ್ಲ ಚಿನ್ನ ಆಗೋಗಿದೆ, ಅದು ಏನ್ ಜೇನುಗೂಡು, ನಡಿ ನೋಡ್ಸು ನಡಿ ಅಂತ ಹೋಗಿ ನೋಡಿದ್ರೆ ಅಲ್ಲಿ ಮಾತ್ರ ಯಾವ ಜೇನುಗೂಡೂ ಇಲ್ಲ. ಆಗ ಅರ್ಥ ಆಗುತ್ತೆ ಅದೊಂದು ಮಾಯಾ ಜೇನುಗೂಡು ಅಂತ. ಇನ್ನು ಆ ದಿನದಿಂದ ಪಾವನಿಯ ಚಿನ್ನದ ಕೂದಲನ್ನು ಬಾಚಿ ಯಾವತ್ತಿನಂತೆ ಮಣ್ಣಿನ ಮಡಿಕೆಯಲ್ಲಿ ಎತ್ತಿಡುವಾಗ ಆ ಮಡಿಕೆ ತುಂಬ ಚಿನ್ನಗಳು ವಜ್ರಗಳು ತುಂಬೋಗುತ್ತೆ. ಆಗ ಮಂಗಮ್ಮ ಹೀಗಂತಾಳೆ, ನೋಡೆ ಹುಡುಗಿ, ನಿನ್ನ ಆ ದೇವ್ರು ಎಷ್ಟು ಅದೃಷ್ಟವಂತೆ ಹಾಗೆ ಮಾಡಿದ್ದಾರೆ, ನಿನಗೆ ತಾಯಿ ಪ್ರೀತಿ ದೂರ ಮಾಡಿದ್ದೀನಿ ಅಂತ ನಾಚಿಕೆ ಪಟ್ಟು ಹೀಗೆ ಚಿನ್ನದ ಕೂದಲು ಕೊಟ್ಟಿದ್ದಾರೆ ಅಂತ ಮಂಗಮ್ಮ ಹೇಳ್ತಾಳೆ. ಇನ್ನು ಆ ದಿನದಿಂದ ಪಾವನಿಯ ಅದೃಷ್ಟ ಏನೋ, ಆಕೆಯ ಮಾಯಾ ಚಿನ್ನದ ಕೂದ್ಲೇನು ಅಂತ ಆ ಊರಲ್ಲಿರೋ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ. ಆಕೆಯನ್ನ ಕೀಳಾಗಿ ನೋಡೋದನ್ ಬಿಟ್ಟು ಎಲ್ಲರೂ ಎಷ್ಟೋ ಪ್ರೀತಿಯಿಂದ ನೋಡ್ತಿದ್ರು. ಹಾಗೆ ಬಸವನ್ನ ಸಹ ಎಲ್ಲರೂ ಬೈದು ಮಗಳ ಅದೃಷ್ಟವನ್ನ ಉಪಯೋಗಿಸ್ಕೊಂಡು ಚೆನ್ನಾಗಾಗುವಂತ ಎಲ್ಲರೂ ಉಗಿತಾರೆ. ಇದ್ರಿಂದ ಬಸವಯ್ಯ ಕುಡಿಯೋದ್ ಬಿಟ್ಬಿಟ್ಟು ಒಂದು ಬಟ್ಟೆ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತಿರ್ತಾನೆ. ಈ ವಿಧವಾಗಿ ಬಡ ಹುಡುಗಿ ಮಾಯಾ ಚಿನ್ನದ ಕೂದಲೊಂದಿಗೆ ಆಕೆಗೆ ಅದೃಷ್ಟ ಕಲಗುತ್ತೆ. ಆದ್ರಿಂದ ಆಕೆನ ಚೆನ್ನಾಗಿ ನೋಡ್ಕೊಳ್ಳೋ ಅವ್ರನ್ನ ಕಷ್ಟಗಳನ್ನ ಪಾವನಿ ಆ ಚಿನ್ನದ ಕೂದಲು ಕೊಡೋ ಚಿನ್ನದ ಸಂಪದೆಯಿಂದ ಚೆನ್ನಾಗಿ ನೋಡ್ಕೋತಿದ್ಲು. ಚುನಾಕಪಲ್ಲಿ ಎಂಬ ಊರು ತುಂಬಾ ವಿಚಿತ್ರವಾದ ಊರು. ಆ ಊರಲ್ಲಿ ಮನೆಯೆಲ್ಲ ಬಿದಿರು ಕಟ್ಟಿಗೆಯಲ್ಲೇ ಇರುತ್ತೆ. ಅದಕ್ಕೆ ಕಾರಣ ಆ ಊರಿನ ರಾಜಕೀಯ ನಾಯಕ, ಆ ಊರಿನ ದೊಡ್ಡವರು ಮೋಹನ್ ರಾಯ್. ನಿಜಕ್ಕೆ ಮೋಹನ್ ರಾವ್ ತುಂಬಾ ಸ್ವಾರ್ಥವಂತ. ಅದಕ್ಕೆ ಸರ್ಕಾರದ ಮೂಲಕ ಬಡವರಿಗೆ ಸ್ಯಾಂಕ್ಷನ್ ಆಗೋ ಮನೆಗೆ ಸಂಬಂಧಿಸಿದ ಹಣ, ಬಡವ್ರಿಗೆ ದಕ್ಕಬೇಕಾಗಿರೋ ಪ್ರಯೋಜನಗಳು ಎಲ್ಲ ಆತನೇ ತಿಂದ್ಬಿಟ್ಟು ಒಂದು ದೊಡ್ಡ ಕೋಟೆ ಥರ ಕಟ್ಕೊಂಡ. ಆತ ಅಂದ್ರೆ ಆ ಊರಿನ ಜನಕ್ಕೆ ಭಯ ಇರೋದ್ರಿಂದ ಅದರಿಂದ ಆತನ ಏನು ಕೇಳಲ್ಲ ಅವರು. ಒಂದ್ಸಲ ಇಬ್ರು ವ್ಯಕ್ತಿಗಳು ಹೀಗೆ ಮಾತನಾಡಿಕೊಳ್ತಾ ಇರ್ತಾರೆ, ಅದಲ್ವೋ ಸರ್ಕಾರ ನಿಮ್ಮೆಲ್ಲರಿಗೋಸ್ಕರ ಕೊಟ್ಟಿರೋ ಹಣ ಸದುಪಾಯಗಳನ್ನ ಆ ದೊಡ್ಡ ಮನುಷ್ಯನ್ಗೆ ಬಿಟ್ಬಿಟ್ಟು
ನೀವೆಲ್ಲ ಹೀಗೆ ಬಿದ್ರಲ್ಲಿ ಮನೆ ಕಟ್ಕೊಂಡು ಅದರಲ್ಲಿರೋದಾ? ಹೀಗೆ ಸುಮ್ಮನಿದ್ರೆ ಸ್ವಲ್ಪ ದಿನಕ್ಕೆ ನಿಮ್ಮ ಊರ ಹೆಸರು ಚುನಕಾಪಲ್ಲಿಯಿಂದ ಬಿದ್ರುಕಟ್ಟಿಗೆ ಊರಾಗಿ ಬದಲಾಗ್ಬಿಡುತ್ತೆ. ಹೋಗ್ಲಿ, ಆ ದೊಡ್ಡ ಮನುಷ್ಯರಿಗೆ ಏನಾದರೂ ಕಂಪ್ಲೇಂಟ್ ಆದರೂ ಕೊಡ್ಬೇಕಲ್ವೋ? ಮೆತ್ತಗೆ ಮಾತಾಡೋ ಸ್ವಾಮಿ, ನೀನ್ ಮಾತಾಡಿದ ಮಾತುಗಳು ಯಾರಾದ್ರೂ ಕೇಳಿಸ್ಕೊಂಡ್ರೆ ನಿನ್ ಪ್ರಾಣಕ್ಕೆ ಆಪತ್ತಾಗುತ್ತೆ. ಬೇರೆ ಊರವನಾಗಿರೋದ್ರಿಂದ ನಿನಗಿದೆಲ್ಲ ಹೊಸದು, ಆದ್ರೆ ನನಗಿದೆಲ್ಲ ಅಭ್ಯಾಸ ಆಗೋಗಿದೆ. ನಮ್ ರಾತೆ ಇಷ್ಟೇ ಅಂತ ಸರಿ ಮಾಡ್ಕೊಳ್ಳೋದ್ ಬಿಟ್ರೆ ಆ ದೊಡ್ಡವ್ರನ್ನ ಹೆದರ್ಸಿ ಬದುಕಕ್ಕಾಗತ್ತಾ ಇಲ್ಲಿ ಹೇಳು ಅಂತ ಅವನಲ್ಲಿರೋ ಭಯ ಏನು ಅಂತ ಹೇಳ್ದ. ಈ ವಿಧವಾಗಿ ಊರಲ್ಲಿ ಆ ದೊಡ್ಡ ಮನುಷ್ಯನ ಹೆದರ್ಸೋ ಧೈರ್ಯ ಯಾರಿಗೂ ಇಲ್ದೇ ಇರೋದ್ರಿಂದ ಆ ಊರಿನವರೆಲ್ಲ ಆ ಪಕ್ಕದ ಊರಿಂದನೇ ಬಿದ್ರು ಕಟ್ಟಿಗೆಗಳನ್ನೆಲ್ಲ ತಗೊಂಬಂದು ಮನೆ ಕಟ್ಕೊಂಡು ಜೀವನ ಮಾಡಕ್ಕೆ ಅಭ್ಯಾಸ ಆದ್ರು. ಹೀಗೆ ದಿನಗಳು ಕಳೀತಾ ಇರುತ್ತೆ. ಒಂದ್ಸಲ ಆ ದೊಡ್ಡ ಮನುಷ್ಯ ಊರಿನೊಳಗೆ ಬರ್ತಾನೆ. ಆಗ ಆ ಜನ ಎಲ್ಲ ಗುಂಪು ಕಟ್ತಾರೆ. ಆಗ ಆ ದೊಡ್ಡ ಮನುಷ್ಯ ಅವ್ರಿಗೆ ಹೀಗೆ ಹೇಳ್ತಿರ್ತಾನೆ, ನೋಡಿ ಸರ್ಕಾರ ಕೊಡೋ ಹಣ ಸ್ಕೀಮ್ಗಳು ಎಲ್ಲರಿಗೂ ಅಂದಿದೆಯಾ ಇಲ್ವಾ ಅಂತ ನೋಡೋದಕ್ಕೆ ಕೆಲವರು ಆಫೀಸರ್ಗಳು ನಮ್ಮೂರಿಗೆ ಬರ್ತಿದ್ದಾರೆ. ಒಂದು ವೇಳೆ ಅವ್ರು ಬಂದು ನೀವೆಲ್ಲರೂ ಯಾಕೆ ಬಿದ್ರುಕಟ್ಟಿಗೆ ಮನೆಗಳಲ್ಲಿ ಇರ್ತಿದ್ದೀರಾ, ನಿಮಗೆ ಸರ್ಕಾರ ಪಕ್ಕ ಮನೆಗಳು ಕಟ್ಕೊಳ್ಳೋಕ್ಕೆ ಹಣ ಕೊಟ್ಟಿದೆ ಅಂತ ಕೇಳಿದ್ರೆ, ಕಟ್ಕೊಂಡಿದ್ವಿರಿ ಮೊನ್ನೆ ಬಂದ ಆ ಭಾರಿ ಮಳೆ ಗಾಳಿಯಲ್ಲಿ ಎಲ್ಲ ಹೊಡ್ಕೊಂಡೋಯ್ತು ಅಂತ ಹೇಳಿ, ಅದಕ್ಕೆ ಹೀಗೆ ತಾತ್ಕಾಲವಾಗಿ ಬಿದ್ರುಕಟ್ಟಿಗೆ ಮನೆ ಕಟ್ಕೊಂಡ್ವಿ ಅಂತ ಹೇಳ್ಕೊಳ್ಳಿ. ಶೀಘ್ರದಲ್ಲೇ ನಮ್ಮ ಯಜಮಾನರು ಸರ್ಕಾರದ ಜೊತೆ ಮಾತಾಡಿ ಮತ್ತೆ ಮನೆ ಕೊಡಿಸ್ತೀವಿ ಅಂತ ಹೇಳಬೇಕು. ಇದಲ್ದೆ ಬೇರೆ ಏನಾದರೂ ಸುಮ್ಮನೆ ಹೇಳಿದ್ರಿ ಅನ್ಕೊಳ್ಳಿ ಅಂತ ಹೇಳಿ ಅವನ್ ತಪ್ಪನ್ನ ಮುಚ್ಚಿಡ್ಲಿ ಅಂತ ಹೆದರಿಸ್ತಾನೆ. ಆಗ ಆತನಿಗೆ ಭಯಪಟ್ಟ ಜನಾನು ಹಾಗೆ ಹೇಳ್ತಾರೆ. ಆದ್ರೆ ಇದ್ಕಿದ್ದ ಹಾಗೆ ಭಾರಿ ಮಳೆ ಗಾಳಿ ಆ ರಾತ್ರಿಗೆ ಬರುತ್ತೆ. ಆ ಅಡವೆ ಹತ್ರ ಇರೋ ನದಿ ಕಟ್ಟೆ ಕಿತ್ತೋಗಿ ನೀರೆಲ್ಲ ಊರಿನೊಳಗೆ ಬಂದ್ಬಿಡುತ್ತೆ. ಆದ್ರಿಂದ ಊರೆಲ್ಲ ತುಂಬೋಗುತ್ತೆ. ಆದ್ರೆ ಅವ್ರ ಅದೃಷ್ಟ, ಆ ಮನೆಗಳೆಲ್ಲ ಬಿದ್ರುಕಟ್ಟಿಗೆ ಮನೆಗಳಾಗಿರೋದ್ರಿಂದ ಅವೆಲ್ಲ ಮನೆಗಳು ನೀರಲ್ಲಿ ತೇಲಾಡ್ತಿತ್ತು. ಆಗ ನೀರಲ್ಲಿ ತೇಲಾಡ್ತಿರೋ ಮನೆಯಲ್ಲಿ ಇಬ್ರು ಗಂಡ ಹೆಂಡತಿರು ಮಾತಾಡ್ತಿರ್ತಾರೆ, ಕೊನೆಗೆ ನಾವು ಅದೃಷ್ಟವಂತರ್ರಿ, ಇಲ್ದಿದ್ರೆ ಈ ಭಾರಿ ಮಳೆಯಲ್ಲಿ ನಮ್ಗೆ ಪಕ್ಕ ಮನೆಗಳಿದ್ದಿದ್ರೆ ಖಂಡಿತ ನಾವು ಹೊಡ್ಕೊಂಡು ಹೋಗ್ಬಿಡ್ತಿದ್ವಿ. ಆದ್ರೆ ಈಗ ಈ ಬಿದ್ರುಕಟ್ಟಿಗೆ ಮನೆಗಳಿಂದ ಚೆನ್ನಾಗಿ ಮೇಲೆ ತೇಲ್ತಿದೀವಿ. ನಮ್ ವಿಷಯ ಆ ಕಡೆ ಇಡು, ನಮ್ ಹೊಟ್ಟೆಗೆಲ್ಲ ಹೊಡೆದು ದೊಡ್ಡ ಕೋಟೆ ಕಟ್ಕೊಂಡಲ್ಲ ಆ ದೊಡ್ಡ ಮನುಷ್ಯ, ಅವನ್ ಮನೆ ಕತೆ ಏನು ಅಂತ ಅನ್ನೋ ಇಲ್ವೋ? ಕಾಪಾಡಿ ಕಾಪಾಡಿ ಅಂತ ಕೂಗಾಡೋದು ಕೇಳಿಸುತ್ತೆ. ಇದರಿಂದ ಅವರು ಹೊರಗಡೆಗೆ ನೋಡ್ತಾರೆ. ಅವ್ರ ಮನೆ ಮುಳುಗೋಗಿರೋ ಆ ದೊಡ್ಡ ಮನುಷ್ಯ ಮನೆ ಹತ್ರ ತೇಲ್ತಾ ಹೋಗುತ್ತೆ. ಆಗ ಮನೆ ಮುಳುಗೋಗಿರೋ ಆ ದೊಡ್ಡ ಮನುಷ್ಯ ಪ್ರಾಣಗಳನ್ನು ಕೈಯಲ್ಲಿ ಹಿಡ್ಕೊಂಡು ಮನೆ ಮೇಲೆ ಕೂತ್ಕೊಂಡಿರ್ತಾನೆ. ಆಗ ಆ ದೊಡ್ಡ ಮನುಷ್ಯನೊಂದಿಗೆ ಹೀಗಂತಾನೆ, ಇಷ್ಟು ದಿನ ನಮ್ಮ ಎಲ್ಲರ ಹಣ ನೀನೇ ತಿಂದ್ಬಿಟ್ಟು ಕೋಟೆ ಅಂತ ಮನೆ ಕಟ್ಕೊಂಡಿದ್ಯಲ್ಲ, ಈಗ ನೋಡು ನಮ್ಮ ಮನೆ ತೇಲ್ತಿದ್ರೆ ನಿನ್ನ ಮನೆ ಮುಳುಗೋಗಿದೆ, ಅನುಭವಿಸು ಅಂತ ಆ ದೊಡ್ಡ ಮನುಷ್ಯನೇ ಕಾಪಾಡ್ದೇನೆ ಬಿಟ್ಬಿಡ್ತಾರೆ. ಆಗ ಆ ದೊಡ್ಡ ಮನುಷ್ಯನಿಗೆ ಅವನ್ ತಪ್ಪೇನಂತ ಗೊತ್ತಾಗುತ್ತೆ. ಆದರೆ ಏನು ಪ್ರಯೋಜನ, ಲಾಭ ಇಲ್ಲದೆ ಹೋಯಿತು. ಆ ಭಾರಿ ಮಳೆಯಲ್ಲಿ ಅವನು ಹೊಡ್ಕೊಂಡು ಹೋಗ್ತಾನೆ. ನಂತರ ಸರ್ಕಾರ ಆ ಊರಿನವ್ರಿಗೆಲ್ಲ ಪಕ್ಕ ಮನೆಗಳು ಕಟ್ಟಿ ಕೊಡುತ್ತೆ. ಆ ನದಿ ಕಟ್ಟೆನೂ ಸರಿ ಮಾಡ್ತಾರೆ. ಇನ್ನು ಆ ನಂತರ ಊರಿನ ಜನ ಎಲ್ಲ ಸುಖವಾಗಿ ಜೀವನ ಮಾಡ್ತಿರ್ತಾರೆ.